ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾನು ಮೀಶೋನಿಂದ ಯಾವೆಲ್ಲ ಪ್ರಾಡಕ್ಟ್ಗಳನ್ನು ಆರ್ಡರ್ ಮಾಡಿದ್ದೀನಿ ಮತ್ತು ಯಾವ ರೀತಿ ಇವೆ ಎಂಬುದನ್ನು ಪೂರ್ತಿ ಡಿಟೇಲ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಜ್ಯುವೆಲರಿಗಳನ್ನು ಆರ್ಡರ್ ಮಾಡಿದ್ದೆ, ಅದನ್ನು ನಿಮಗೆ ಒಂದೊಂದಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ನಾನೊಂದು ಜ್ಯುವೆಲರಿ ಆರ್ಡರ್ ಮಾಡಿದ್ದೆ. ಇದು ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನೀವು ನೋಡ್ಬೋದು ವಿಡಿಯೋದಲ್ಲಿ. ನಾನು ಪೂರ್ತಿಯಾಗಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದ್ರ ಜೊತೆ ಒಂದು ಸೆಟ್ ಇಯರಿಂಗ್ಸ್ ಬಂದಿವೆ. ನಾನು ನಿಮಗೆ ಹಾಕೊಂಡು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು. ಇಯರಿಂಗ್ಸ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿವೆ. ಕ್ವಾಲಿಟಿ ತುಂಬಾ ಇಷ್ಟ ಆಯಿತು ನನಗೆ. ಕ್ವಾಲಿಟಿ ಸೂಪರ್ ಆಗಿದೆ. ನಾನು ಇನ್ನೊಂದು ಜ್ಯುವೆಲರಿ ಆರ್ಡರ್ ಮಾಡಿದ್ದೆ. ಇದು 150 ರುಪೀಸ್ಗೆ ನಾನು ಆರ್ಡರ್ ಮಾಡಿದ್ದೆ. ಇದನ್ನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕ್ವಾಲಿಟಿ 10/10 ಕೊಡ್ಬೋದು, ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ. ಇದು ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ. ಈ ರೀತಿ ನೋಡಿ ಮೇಲೆ. ಇದ್ರ ಕ್ವಾಲಿಟಿ ಕೂಡ ಸರಿಯಾಗಿದೆ. ನಾನು ಇನ್ನೊಂದು ಜ್ಯುವೆಲರಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದೇ ಸೆಟ್ಟಲ್ಲಿ ಎರಡು ಸರಗಳು ಬಂದಿವೆ ಮತ್ತು ಒಂದು ಜೊತೆ ಜುಮ್ಕಾ ಅಂದರೆ ಕಿವಿ ಇಯರಿಂಗ್ಸ್ ಬಂದಿವೆ. ನಿಮಗೆ ಹಾಕೊಂಡು ತೋರಿಸ್ತಾ ಇದ್ದೀನಿ. ಇದು 219ಗೆ ನಾನು ಬೈ ಮಾಡಿದ್ದೆ. ಪ್ಲೀಸ್ ನೀವು ನನ್ನ ಚಾನಲ್ ಹೊಸಬ್ರಾಗಿರುತ್ತೆ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ವಿಡಿಯೋ ನೀವು ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೆಂಗೆ ಅನ್ನಿಸ್ತು ಅಂತ ನಿಮಗೆ ಈ ವಿಡಿಯೋನ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್, ದಯವಿಟ್ಟು. ನಾನಿವಾಗ ಮೊದಲನೇ ಸರನ ಹಾಕ್ಕೊಂಡಿನಿ. ಈಗ ನೆಕ್ಸ್ಟ್ ಅದ್ರ ಜೊತೆನೇ ಬಂದಿರೋಂಥ ಇನ್ನೊಂದು ಸರನ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸ್ವಲ್ಪ ನನಗೆ ಸ್ವಲ್ಪ ಕ್ವಾಲಿಟಿ ಒಳಗೆ ಸ್ವಲ್ಪ ಕಡಿಮೆ, ಅಂದರೆ ಔಟ್ ಆಫ್ ಕ್ವಾಲಿಟಿಯಲ್ಲಿ 10ಗೆ 9 ಕೊಡ್ಬೋದು. ಅಷ್ಟು ವೇಟ್ ಇಲ್ಲ, ಅಂದರೂ ನೋಡೋದಕ್ಕೆ ಚೆನ್ನಾಗಿದೆ. ರಿಯಲಲ್ಲಿ ಇನ್ನೂ ಚೆನ್ನಾಗಿದೆ. ಇಲ್ಲಿ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ ನಿಮಗೆ. ಆದರೂ ನಂಗೆ ಇಷ್ಟ ಆಯಿತು, ಅದಕ್ಕೆ ನಾನು ಇಟ್ಕೊಂಡೆ, ರಿಟರ್ನ್ ಮಾಡಲಿಲ್ಲ ಇದನ್ನು. ಇದ್ರ ಜೊತೆ ಒಂದು ಜೋಡು ಈ ರೀತಿ ಕಿವಿ ಒಲೆ ಬಂದಿವೆ, ಜುಮ್ಕಾ. ಇದ್ರ ಕ್ವಾಲಿಟಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿವೆ. ಸರಕ್ಕಿಂತಲೂ ಇಯರಿಂಗ್ಸು ತುಂಬ ಕ್ವಾಲಿಟಿ ಚೆನ್ನಾಗಿವೆ. ಇದನ್ನು 10/10 ಕೊಡ್ಬೋದು. ಇದು ಫುಲ್ ಸೆಟ್ ಬರುತ್ತೆ ಈ ರೀತಿ 3. ನಾನು ಅದೇ ರೀತಿಯಾಗಿ ಈ ರೀತಿ ಬಳೆಗಳನ್ನು ಆರ್ಡರ್ ಮಾಡಿದ್ದೆ. ಇದ್ರ ಕ್ವಾಲಿಟಿ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿವೆ ಹೇಳ್ಬೋದು ನಿಮಗೆ. ಇಲ್ಲಿ ನೀವು ಕ್ಯಾಮ್ರಾದಲ್ಲಿ ನೋಡ್ಬೋದು ಇಷ್ಟು ಕ್ಲಿಯರಾಗಿ ಯಾವ ರೀತಿ ಕಾಣ್ತಾ ಇದೆ ಅಂತ ಕ್ವಾಲಿಟಿ ನೀವು. ನಾನು ಮೀಶೋನಿಂದ ಯಾವಾಗಲೂ ಜಾಸ್ತಿ ಮೀಶೋನಿಂದನೇ ಪ್ರಾಡಕ್ಟ್ಗಳನ್ನ ಬೈ ಮಾಡ್ತೀನಿ. ಇದ್ರ ಕ್ವಾಲಿಟಿ ಹೇಳಬೇಕಾದ್ರೆ 10/10 ಕೊಡ್ಬೋದು. ಸ್ಟೋನ್ಸು ಪ್ರತಿಯೊಂದು ತುಂಬ ಅಂದರೆ ತುಂಬ ಚೆನ್ನಾಗಿವೆ. ನಿಮಗೆ ಇನ್ನೊಂದು ಬಾರಿ ನಾನು ಈ ರೀತಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವೆಲ್ಲ ಜ್ಯುವೆಲರಿ ಎಷ್ಟು ಹೆಂಗಿವೆ ಅಂತ. ನನಗೆ ಎಲ್ಲ ಜ್ಯುವೆಲರಿ ಇಷ್ಟ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿವೆ. ನೀವು ಕೂಡ ಬೈ ಮಾಡ್ಬೋದು. ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನನಗೆಲ್ಲ ಪ್ರಾಡಕ್ಟ್ಸ್ಗಳು ಇಷ್ಟ ಆಗಿವೆ. ಅದರಲ್ಲೂ ಕರೆಕ್ಟ್ ಸೈಜು ನಾನು ಯಾವುದು ಸೈಜ್ನ ಆರ್ಡರ್ ಮಾಡಿದ್ದೆ ಅದೇ ರೀತಿ ಸೈಜ್ನ ಬಂದಿವೆ ಅವು. ನೀವು ನೋಡ್ಬೋದು, ಪ್ರತಿಯೊಂದನ್ನು ನಾನು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ನಿಮಗೆ ಝೂಮ್ ಮಾಡಿ.
ಸ್ವಲ್ಪನೂ ಡ್ಯಾಮೇಜ್ ಆಗಿಲ್ಲ ಎಲ್ಲೂ ಯಾವ ಪ್ರಾಡಕ್ಟು. ಕಿವಿ ಓಲೆ ಅಂತೂ ತುಂಬಾ ಇಷ್ಟ ಆಯಿತು ನನಗೆ. ಎರಡು ಜ್ಯುವೆಲರಿದು ತುಂಬ ಚೆನ್ನಾಗಿವೆ ಕ್ವಾಲಿಟಿ. ನಾನು ಅದೇ ರೀತಿ ಹೋಮ್ ಡೆಕೋರ್ ಸಲುವಾಗಿ ಈ ರೀತಿ ಪುಟ್ಟಿರೋ ಅಂಥ ಕೆಲವೊಂದು ಈ ರೀತಿ ಶೋಕೇಶ್ ಎಲ್ಲ ಇಡೋ ಅಂಥ ನಾನು ಪ್ರಾಡಕ್ಟ್ನ ಬೈ ಮಾಡಿದೆ. ಇದು ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿವೆ. ಸೈಜಲ್ಲಿ ಸ್ವಲ್ಪ ಸ್ಮಾಲ್ ಇರ್ಬೋದು, ಬಟ್ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ಬೋದು ನಾನು. ಅದಕ್ಕೆ ನಾನು ರಿಟರ್ನ್ ಮಾಡಲಿಲ್ಲ, ಅದನ್ನು ಅದೇ ರೀತಿಯಾಗಿ ಇಟ್ಕೊಂಡೆ ನಾನು. ನೀವು ನೋಡ್ಬೋದು ನಾಲ್ಕು ಯಾವ ರೀತಿ ಕ್ಯೂಟ್ ಆಗಿವೆ ಅಂತ. ತುಂಬ ಚೆನ್ನಾಗಿ ಕಾಣುತ್ತೆ, ನೀವು ನೋಡ್ಬೋದು. ನಾನು ಅದೇ ರೀತಿ ಇಲ್ಲಿ ಕಲರ್ ಮ್ಯಾಚಿಂಗ್ ಸಲುವಾಗಿ ಜ್ಯುವೆಲರಿ ಈ ರೀತಿ ಸರನ ಆರ್ಡ್ರ್ ಮಾಡಿದ್ದೆ. ಟೋಟಲಾಗಿ 10 ಸರಗಳನ್ನು ಬೈ ಮಾಡಿದೆ ನಾನು. ಎಲ್ಲ ಸರಗಳು ತುಂಬ ಅಂದರೆ ತುಂಬ ಚೆನ್ನಾಗಿವೆ, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿವೆ. 450ಯಲ್ಲಿ 10 ಸರ ಅಂದರೆ ತುಂಬಾ ಖುಷಿ ಆಯಿತು ನನಗಂತೂ. ಪ್ರತಿಯೊಂದು ಕಲರು ಇದರಲ್ಲಿವೆ, ಎಲ್ಲ ಕಲರಿಗೆ ಮ್ಯಾಚ್ ಆಗೋಂಥ ಕಲರು ಇದೆ ಇದರಲ್ಲಿ. ನೀವು ನೋಡ್ಬೋದು, ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಇದೆ ಅಂತ. ಬ್ಲ್ಯಾಕು, ವೈಟು, ಪರ್ಪಲ್ಲು, ಪಿಂಕು, ಯೆಲ್ಲೋ ಎಲ್ಲ ಕಲರ್ಸ್ನೂ ಅವೈಲಬಲ್ ಇದೆ ಇದರಲ್ಲಿ. ನೀವೆಲ್ಲ ಕಲರ್ ಮ್ಯಾಚಿಂಗ್ ಆಗೋ ರೀತಿ ಇಲ್ಲಿ ಫಸ್ಟ್ ಒನ್ ಇದೆ ಅಲ್ಲ, ಅದನ್ನು ಯೂಸ್ ಮಾಡ್ಬೋದು ನೀವು ಸಿಂಗಲ್ ಕಲರ್ ಬದಲು. ಕ್ವಾಲಿಟಿ ಅಂತೂ 10/10 ಅಂತ ಹೇಳ್ಬೋದು ನಾನು. ಇನ್ನೊಂದು ಮಾಪ್ನ ಆರ್ಡ್ರ್ ಮಾಡಿದ್ದೆ ಫ್ಯಾನ್ ಕ್ಲೀನ್ ಮಾಡೋ ಸಲುವಾಗಿ. ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ನಾನು ಹೇಗಿದೆ ಅಂತ. ನೋಡಿ, ಈ ರೀತಿ ಒಂದು ಹ್ಯಾಂಡಲ್ ಇದೆ. ಇದು ಮೈಕ್ರೋಫೈಬರು ಅಂತಿತ್ತು, ಬಟ್ ನನಗೆ ಮೈಕ್ರೋಫೈಬರ್ ಅಂತ ಅನ್ನಿಸ್ತಾ ಇಲ್ಲ. ಸ್ವಲ್ಪ ಕ್ವಾಲಿಟಿಯಲ್ಲಿ 10/10 ಅನ್ನಿಸ್ಲಿಲ್ಲ ನನಗೆ. ಸ್ವಲ್ಪ ಮೈಕ್ರೋಫೈಬರ್ ಥರನೇ ಬೇರೆ ರೀತಿಯಲ್ಲಿದೆ ಇದು. ಬಟ್ ಇದು ಹ್ಯಾಂಡಲ್ ಕ್ವಾಲಿಟಿ ಚೆನ್ನಾಗಿದೆ, ಭಾಳ ಸ್ಟ್ರಾಂಗ್ ಇದೆ, ಸ್ಟೇನ್ಲೆಸ್ ಸ್ಟೀಲು. ಟೋಟಲ್ 9 ಫೀಟ್ ಇದೆ ಇದು. ಯೂಸ್ ಆಯಿತು, ನನಗಂತೂ ಯೂಸ್ ಆಯಿತು. ಸ್ವಲ್ಪ ಸರಿಯಾಗಿನೇ ಅನಿಸ್ತು, ಹೀಗಾಗಿ ನಾನು ರಿಟರ್ನ್ ಮಾಡಲಿಲ್ಲ, ಇದನ್ನು ಇಟ್ಕೊಂಡೆ. ಆದರೂ ಸಾಫ್ಟಾಗಿದೆ, ಕ್ಲೀನ್ ಮಾಡ್ಬೋದು ಇದರಿಂದ. ನಾವು ಗೋಡೆಗಳನ್ನ ಕ್ಲೀನ್ ಮಾಡ್ಬೋದು, ಫ್ಯಾನ್ಗಳನ್ನು ಕ್ಲೀನ್ ಮಾಡ್ಬೋದು ನಾವು. ಕಿಚನ್ ಫರ್ನಿಚರು, ಬೆಡ್ರೂಮ್ ಫರ್ನಿಚರು ಎಲ್ಲನೂ ಕ್ಲೀನ್ ಮಾಡ್ಬೋದು ನಾನು ಇದನ್ನು. ನಾನು ನಿಮಗೆ ಈ ರೀತಿ ಇದನ್ನು ಉದ್ದಕ್ಕೆ ಮಾಡಿ ತೋರಿಸ್ತಾ ಇದ್ದೀನಿ ನಾನು, ಯಾವ ರೀತಿ ಎಷ್ಟು ಉದ್ದವಾಗಿದೆ ಅಂತ. ನಿಮಗೂ ಪೂರ್ತಿಯಾಗಿ ನಾನು ಹೈಟ್ ತೋರಿಸ್ತಾನೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಉದ್ದ ಇದೆ ಅಂತ. 9 ಫೀಟ್ ಇದೆ ಇದು, 9 ಅಡಿ. ನೀವು ನೋಡ್ಬೋದು ಯಾವ ರೀತಿ ಕ್ಲೀನ್ ಆಗ್ತಿದೆ ಅಂತ. ಇದು ನಾನು ಸ್ವಲ್ಪ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನನಗಂತೂ ಹೆಲ್ಪ್ಫುಲ್ ಆಯಿತು ಇದನ್ನು ಆರ್ಡ್ರ್